ದಿನಕ್ಕೊಮ್ಮೆ ಮೂಡುಂಟು ದಿನಕ್ಕೊಮ್ಮೆ ಮುಳುಗು, ದಿನದ ಕತ್ತಲೆಯುಂಟು ದಿನದ ಬೆಳಗು. ನಮ್ಮ ಬೇಂದ್ರೆ ಅಜ್ಜ ದಿನದ ಹಾಡು ಅನ್ನೋ ಕವಿತೆಯೊಳಗೆ ಜೀವನ ದಿನ ದಿನಕ್ಕೂ ಹೊಸ ಚೈತನ್ಯ ಪಡ್ಕೊಳ್ತದೆ ಅನ್ನೋ ಭಾವನೆ ಇಟ್ಕೊಂಡು ಬಹಳ ಸೊಗಸಾಗಿ ಭರವಸೆಯ ಸಾಲುಗಳನ್ನು ಬರ್ದಾರ. ಕವಿತೆ ಕೇಳ್ಕೊಂತ ಪ್ರಕೃತಿ ಜೊತೆಗೆ ಬರ್ಕೊಂತ ಒಂದಿಷ್ಟು ತಾಳ್ಮೆಯೊಂದಿಗೆ ಒಂದು ಕಸೂತಿ ಕಲೆ ಪ್ರಯತ್ನ ಮಾಡೋಣ ಬರ್ರಿ. ಮುಂದಿನ ಕವಿತೆ, ದಿನದ ಬಿನದದ ಪರಿಯು ದಿನಕ್ಕೊಂದು, ದಿನ ದಿನಕ್ಕೆ ಹಿಗ್ಗುವುದು ದಿನದ ಮೇರೆ. ಬಿನದ ಅಂದರೆ ಆಟ. ದಿನದ ಹೂವೇ ಬೇರೆ ದಿನದ ಹಣ್ಣು, ದಿನಕ್ಕೊಂದು ವೇಷವಿ ದಿನದ ಹೆಣ್ಣು. ದಿನದ ಕಾಮನ ಬಿಲ್ಲು ದಿನಕ್ಕೊಮ್ಮೆ ಮಣಿದು, ದಿನ ದಿನಕ್ಕೆ ಜಯಿಸುವುದು ಮನವ ಹೆಣೆದು. ಮನಸ್ಸುಗಳು ಒಂದಕ್ಕೊಂದು ಹೆಣೆದ್ಕೊಂಡ್ರೆ ಜೀವನ ಎಷ್ಟು ಸೊಗಸಾಗಿರ್ತದಲ್ಲ. ದಿನಕ್ಕಿಂತು ಪಂಥವಿದೆ ದಿನಕ್ಕೊಂದು ಪಾಡು, ದಿನ ದಿನಕ್ಕೆ ಬೇಡವೇ ದಿನದೊಂದು ಹಾಡು. ದಿನದೊಡನೆ ಹಳದಾಗಿ ದಿನದ ನೋಟ, ದಿನದೊಡನೆ ವಸಗುವುದು ದಿನ ದಿನದ ಆಟ. ಅಷ್ಟರೊಳಗೆ ಒಂದು ಸಾಲು ಮುಗ್ದೇ ಹೋಯ್ತು. ಈಗ ಮುಂದಿನ ಸಾಲು ಮತ್ತೊಂದು ಬಣ್ಣ ಕಸೂತಿ ಮತ್ತೆ ಪ್ರಾರಂಭ ಮಾಡ್ತೀನಿ. ನಾನು ಕಸೂತಿ ಹಾಕೋದ್ರೊಳಗೆ ನೀವು ಕವಿತೆ ಕೇಳ್ಕೊಂಬರ್ರಿ. ದಿನ ದಿನಕ್ಕೆ ಮುದ್ದಿಟ್ಟು ಹಿಗ್ಗ ಬೀರಿ, ದಿನದ ದುಃಖದ ನಂಜ ತಾನೇ ಹೀರಿ. ನಿನ್ನೆ ದಿನವಿದ್ದಂತೆ ನಾಳೆ ಇಲ್ಲ, ನನ್ನಿಯೊಂದೇ ಮಾತ್ರ ಅಚಲವಿಹುದಲ್ಲ. ನನ್ನಿ ಅಂದರೆ ಪ್ರೀತಿ. ನಿನ್ನೆ ಇದ್ದಂಗೆ ನಾಳೆ ಇರಲ್ಲ, ಪ್ರೀತಿ ಮಾತ್ರ ಶಾಶ್ವತವಾಗಿರ್ತದಲ್ಲ. ಅದಕ್ಕೆ ಪ್ರೀತಿಯಿಂದ ಬದುಕಬೇಕು ಅಂತ ಹೇಳ್ತಾರೆ ಅಜ್ಜ. ದಿನಕ್ಕೊಂದು ದಂಪತಿಗೆ ಇನ್ನೊಂದು ಗಂಟು, ದಿನದ ಸಂಸಾರದಲ್ಲಿ ಬೇರೆ ಸವಿಯುಂಟು. ಇಂದಿದ್ದ ಸವಿಯೇನು ಮುಂದೆ ಇಲ್ಲ, ಎಂದಿಗೂ ಸವಿವೆಂಬುದು ಅಮರವಿಹುದಲ್ಲ. ಬದುಕು ನಮ್ಮ ಕೈಯೊಳಗೆ ಅದ. ಬದುಕಿನ ಸವಿ ಅಮರವಾಗಿರ್ಸ್ಕೊಳ್ಳೋ ಜವಾಬ್ದಾರಿನೂ ನಮ್ಮದೇ ಅಂತ ಅಜ್ಜ ಹೇಳ್ತಾರೆ. ಇಲ್ಲಿ ಸೂರ್ಯನನ್ನು ನಾನು ಚೈನ್ ಸ್ಟಿಚ್ ಹಾಕ್ಲಿಕ್ಕತ್ತೀನಿ. ಕವಿತೆ ಕೇಳ್ಕೊಂತ ಕಸೂತಿ ಮುಗ್ದೇ ಹೋಯ್ತು. ಇನ್ನು ಕೊನೆ ಸಾಲ್ಗಳು, ದಿನಕ್ಕೊಂದು ಹೊಸ ಹರೆಯು ದಿನಕ್ಕೊಂದು ಲಗ್ನ, ದಿನಕ್ಕೊಬ್ಬನವ ತರುಣಿ ತರುಣನಿಲಿ ಮಗ್ನ. ದಿನಕ್ಕೊಂದು ಪ್ರಣಯ ವಿಧಿ ಹೊಸದು ರೀತಿ, ದಿನದ ಪ್ರೀತಿಯ ಹಾಗೆ ಪ್ರೇಮ ಗೀತಿ. ನೀವು ನನಗೆ ಕೊಡೋ ಪ್ರೀತಿ ಸಬ್ಸ್ಕ್ರೈಬ್ ಮತ್ತು ಲೈಕ್.